ಭರವಸೆ ಹಾಗೂ ನೈಜ ಸುದ್ದಿಗಳನ್ನ ಪ್ರತಿನಿತ್ಯ ನಿಮ್ಮ ಮುಂದೆ ಹೊತ್ತು ತರುತ್ತಿರುವ DS24 ನ್ಯೂಸ್ ಕನ್ನಡ ಚಾನೆಲ್ ಇನ್ನು ಮುಂದೆ ಕರ್ನಾಟಕ ರಾಜ್ಯಾದ್ಯಂತ ಪರಿಚಯವಾಗಲಿದೆ. ನಮ್ಮ ವಾಹಿನಿಗೆ ರಾಜ್ಯದ ಜಿಲ್ಲೆ ಹಾಗೂ ತಾಲೂಕು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿಯುಳ್ಳವರು ಸಂಪರ್ಕಿಸಿ. ಹಸು ಕರುವಿನ ಮೇಲೆ ಪೈಶಾಚಿಕ ಕೃತ್ಯ ಎಸಗಿರುವ ಯುವಕ ಬೇತಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಹಿಂದೂಪರ ಸಂಘಟನೆಗಳಿಂದ ಆಕ್ರೋಶ ವ್ಯಕ್ತವಾಗಿದೆ. ಕೆಜಿಎಫ್ ತಾಲೂಕಿನ ಸುಂದರಪಾಳ್ಯ ಗ್ರಾಮದ 45 ವರ್ಷದ ಶಫೀವುಲ್ಲಾ ಗ್ರಾಮದ ಹಸು ಕರುವಿನ ಮೇಲೆ ಕಾಮದ ಪೈಶಾಚಿಕ ಕೃತ್ಯ ಎಸಗಿದ್ದಾರೆ. ಪೊಲೀಸರಿಗೆ ಶಫೀವುಲ್ಲಾ ಸಿಕ್ಕಿಬಿದ್ದಿದ್ದು ಹಿಂದೂಪರ ಸಂಘಟನೆಗಳು ಬೇತಮಂಗಲ ಪೊಲೀಸ್ ಠಾಣೆಯ ಎದುರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ದೀಪಕ್ ವಿ, DS24 ನ್ಯೂಸ್ ಕನ್ನಡ ಚಾನೆಲ್. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ. ದೇಶದಲ್ಲಿ ಗೋಮಾತೆಯನ್ನು ಆರಾಧ್ಯ ದೇವ ಅಂತ ಪೂಜಿಸ್ತಾರೆ. ಈಗ ಬರೋ 14ನೇ ತಾರೀಕು ಸಂಕ್ರಾಂತಿಯಲ್ಲಿ ಎಲ್ಲ ದೇವತೆಗಳು ಇರೋದಕ್ಕೆ ಪೂಜೆ ಮಾಡ್ತೀವಿ. ಆದರೆ ನಮ್ಮ ತಾಯಿಯ ಇದೇ ಹಾಲು ಇಲ್ಲ ಅಂದ ಪಕ್ಷದಲ್ಲಿ ಗೋವಿನ ಹಾಲನ್ನು ಕುಡಿತೀವಿ. ಅಂಥ ಕೃತ ಮನುಷ್ಯನ ಅದನ್ನು ದೇಶದಲ್ಲಿ ಏನೇನು ಕಾನೂನು ಇದೆ ಅದನ್ನ ಕಾನೂನು ಮಾಡಿ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಿಲ್ಲದ ಪಕ್ಷದಲ್ಲಿ ನಾವು ಹಿಂದೂಪರ ಸಂಘಟನೆಗಳು ಅಗ್ರ ಹೋರಾಟ ಮಾಡ್ತೀವಿ ಅಂತ ನಿಮಗೆ ತಿಳಿಸಿ. ಇದರಲ್ಲಿ ನಮ್ಮ ತಾಯಿ ಬಿಟ್ಟಾದ್ಮೇಲೆ ಎರಡನೇ ತಾಯಿ ಅಂತ ನಾವು ಏನು ಅನ್ಕೊಂಡಿದ್ದೀರೋ ಅದು ನಮ್ಮ ಗೋಮಾತೆ. ಹಿಂದೂ ಧರ್ಮದವರಿಗೆ ಆರಾಧ್ಯ ದೈವ ಆಗಿರ್ತಕ್ಕಂಥ ಗೋಮಾತೆಯನ್ನು ಈ ರೀತಿ ಅನ್ಯ ಗೋಮಿನವರು ಆಗಿರಲಿ, ಯಾರೇ ಆಗಿರಲಿ, ಯಾರು ಆ ರೀತಿ ವಿಕೃತ ಕಾಮಿಯನ್ನು ಆ ವಿಕೃತ ಕಾಮವಾಗಿ ನಡ್ಕೊಂಡಿರ್ತಾರೋ ಭಗವಂತ ಅವರಿಗೆ ಶಿಕ್ಷೆ ನೀಡದಂತ ಕಾನೂನಲ್ಲಿ ನಮ್ಮ ಸಂವಿಧಾನದಲ್ಲಿ ಎಲ್ಲ ಶಿಕ್ಷೆ ಏನಿದೆಯೋ ಈ ವ್ಯಕ್ತಿ ಮೇಲೆ ವಿಕೃತ ಕಾಮಿಯ ಮೇಲೆ ನಮ್ಮ ಪೊಲೀಸ್ನವರು ಎಲ್ಲ ಕಾನೂನು ರೀತಿಯಾಗಿ ಕ್ರಮ ಜರುಗಿಸ್ತೀರ ಅಂತ ಹೇಳ್ಬಿಟ್ಟು ನಮ್ಮ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಹಿಂದೂಪರ ಸಂಘಟನೆಯವರಾಗಿರಲಿ, ಬೇತಮಂಗಲ ನಾಗರಿಕರಾಗಿರಲಿ, ಸಮಸ್ತ ಎಲ್ಲ ಜನಾಂಗದವರು ಸೇರಿ ಈ ಒಂದು ಖಂಡನೆಯನ್ನು ತುಂಬ ಕ್ರೂರವಾಗಿ ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನ ಇದೊಂದು ಎಚ್ಚರಿಕೆ ಗಂಟೆ ಆಗಬೇಕು. ಈ ಕೃತ ಕಾಮಿಗಳಿಗೆ ಇದೇ ಕೊನೆಯದಾಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಸ್ತಾ ಇದ್ದೀವಿ. ಸುಂದರಪಾಳ್ಯ ರಾಮರೆಡ್ಡಿ ಅಂತ ನಮ್ಮ ಕರುವಿಗೆ ಇದು ಇದು ಮಾಡಿದ್ರು ಕೃತವಾಗಿ ಸಂಭೋಗ ಮಾಡಿದ್ರು. ಸರ್ವಿಲ್ಲ ಕಾನೂನು ಸುಂದರಪಾಳ್ಯ ನಿವಾಸ. ಆಮೇಲೆ ಒಂದೊಂದು ಟೂಗೆ ಕಾಲ್ ಮಾಡಿ ಅವ್ರನ್ನ ಕರೆಸಿ ಬಂದು ಇಲ್ಲಿ ಕೆಜಿಎಫ್ ತಾಲೂಕು ಬಜರಂಗಲ್ ಸಂಚಾಲಕರು ಇವತ್ತು ಬೆಳಗ್ಗೆ ಇಲ್ಲಿ ನಮ್ಮ ಕೆಜಿಎಫ್ ತಾಲೂಕಿನ ಸುಂದರಪಾಳ್ಯ ಗ್ರಾಮದಲ್ಲಿ ವೆಂಕಟೇಶ್ ರೆಡ್ಡಿ ಅನ್ನೋರು ಒಂದು ವ್ಯಕ್ತಿ ಅವರು ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಅವ್ರದ್ದು ಒಂದು ವರ್ಷದ ಒಂದು ವಯಸ್ಸುಳ್ಳ ಹೆಣ್ಣು ಕರುವನ್ನು ಒಬ್ಬ ವಿಕೃತ ಕಾಮಿ ಹೆಸರು ಬಂದು ಶಫೀವುಲ್ಲಾ ಅಂತ ಹೇಳಿಬಿಟ್ಟು ಸಂಭೋಗ ಮಾಡಿ ಅದಕ್ಕೆ ಹಿಂಸೆ ಮಾಡಿ ಇರ್ತಾನೆ. ಈ ವಿಷಯವಾಗಿ ನಾವು ಬೆಳಗ್ಗೆ ಅವರು 112 ಎಮರ್ಜೆನ್ಸಿ ಕಾಲ್ ಮಾಡಿದಾಗ ಸ್ಟೇಷನ್ ಅವರು ಹೋಗಿ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಅವ್ನು ಹಿಡ್ಕೊಂಬಂದಿದ್ದಾರೆ. ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವನ ವಿರುದ್ಧವಾಗಿ ನಾವು ಹಿಂದೂ ಸಂಘಟನೆಗಳಾದ ಬಜರಂಗ್ ದಳ, DHP, ಶ್ರೀರಾಮ್ ಸೇನೆ, ನಮ್ಮ ಬೇತಮಂಗಲ ಘಟಕರು ಬಂದು ಕಂಪ್ಲೇಂಟ್ ಹಿಂದೂಪರ ಸಂಘಟನೆಗಳ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತು SI ಜಗದೀಶ್ ಸಾಹೇಬರು ಒಳ್ಳೆ ರೀತಿಯಾಗಿ ನಮ್ಗೆ ಸ್ಪಂದನೆ ಕೊಟ್ಟು ಅವ್ನು ಹಿಂದೂ ಬಂದು ಒಳಗಡೆ ಹಾಕಿದ್ದಾರೆ. FIR ಆಗ್ತಾ ಇದೆ. ಕಾನೂನು ಪ್ರಕಾರ ಏನಿದೆ ಅವ್ರು ಶಿಕ್ಷೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಅಶ್ಯೂರೆನ್ಸ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಬಂದು ನಾವು ಹಿಂಗೆ ಬಂದು ಎಮರ್ಜೆನ್ಸಿ ಇದೆ. ಅದು ಕೈಕಾಲು ಕಟ್ಟಿದ್ದಾರೆ, ಕೈಕಾಲು ಕಟ್ಟಿ ಮತ್ತು ಅದಕ್ಕೆ ಹಿಂಸಾತ್ಮಕ ರೂಪವಾಗಿ ಅವರು ಒಂದು ಮನುಷ್ಯನೇ ಮಾಡಬಾರ್ದು ಆ ಥರ ಕೆಲಸ ಮಾಡಿದ್ದಾನೆ ಅವನು. ಇದಕ್ಕೆ ಕಾನೂನಿನಲ್ಲಿ ಏನೇನು ಸೆಕ್ಷನ್ಸ್ ಇದೆಯೋ ಅವನ ವಿರುದ್ಧ ಎಲ್ಲ ಹಾಕಬೇಕು. ಮತ್ತು DDGಗೂ ಫೋನ್ ಮಾಡಿದ್ದೀನಿ, ಕೋಲಾರ DD ಅದ ರಾಮಯ್ಯವ್ರಿಗೂ ಫೋನ್ ಮಾಡಿದ್ದೀನಿ, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಪೊಲೀಸವರು ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಪೊಲೀಸು ಮತ್ತು ಪೊಲೀಸ್ ಅಭಾರ ಇದೆ. ಥ್ಯಾಂಕ್ ಯು.